ಗುರುಗಳ ಆರೋಗ್ಯದ ಕುರಿತಾಗಿ ಇಲ್ಲಿ ಅಡ್ಮಿಟ್ ಆದದ್ದು ಎಲ್ಲರಿಗೂ ಕೂಡ ತಿಳಿದೇ ಇದೆ. ಈಗ ವೈದ್ಯರು ಇಷ್ಟು ದಿವಸ ಪ್ರಯತ್ನಪಟ್ಟಿದ್ದಾರೆ. ಎಲ್ಲರ ಅಭಿಪ್ರಾಯದಂತೆ ಈಗ ಚೇತರಿಕೆಯ ಮುಂದಿನ ಚೇತರಿಕೆಯ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ, ಹಾಗಾಗಿ ಅಗತ್ಯ ಜೀವರಕ್ಷಕ ವ್ಯವಸ್ಥೆಯೊಂದಿಗೆ ಗುರುಗಳನ್ನು ನಾವು ನಾಳೆಯಿಂದ ಮಠಕ್ಕೇನೆ ಸ್ಥಳಾಂತರಿಸಿ ಅವರ ಅಪೇಕ್ಷೆಯಂತೆ ಅಲ್ಲಿ ಅವರಿಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಕಣ ಇಲ್ಲಾದ್ದರಿಂದಾಗಿ ಇಲ್ಲಿ ಇಟ್ಕೊಂಡು ಮಾಡುವಂಥದ್ದು ಏನಿರುವುದಿಲ್ಲ. ಹಾಗಾಗಿ ಅವರ ಇನ್ನು ಮುಂದಿನ ಏನು ಸಂಸ್ಕರಣ ಯಾವ ಫಸ್ಟ್ ತನಕ ಸಹಜವಾಗಿ ಇಲ್ಲಿ ಮಠದ ವಾತಾವರಣದಲ್ಲೇ ಇಟ್ಟುಕೊಂಡು ಅಗತ್ಯವಾಗಿರತಕ್ಕಂತಹ ಏನು ಅದನ್ನಿಟ್ಟುಕೊಂಡು ಅಲ್ಲಿಯೇ ಇದನ್ನು ಮುಂದುವರಿಸಿ ಟ್ರೀಟ್ಮೆಂಟನ್ನು ಮುಂದುವರಿಸಿ. ಕೋಟೆ ಕುಂದಾಪುರದ ಕಾರ್ಯಕ್ರಮ ಬಂದವರಿದ್ದಾರೆ, ಅವರು ಬಂದವರು ನೋಡಿ ಮುಂದೆ ಹೋಗಿದ್ದಾರೆ. ತೀರ್ಮಾನ ಇದು ನಮ್ದು, ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಅಭಿಪ್ರಾಯ ಅವರು ಕೊಟ್ಟಿರತಕ್ಕಂಥ ಅಭಿಪ್ರಾಯದ ಮೇರೆಗೆ ಗುರುಗಳ ಅಂತಿಮ ಅಪೇಕ್ಷೆ ಏನಿತ್ತು ಅದರ ಮೇರೆಗೆ ನಾವು ಇಂತಹ ಒಂದು ನಿರ್ಧಾರವನ್ನು ಇಲ್ಲಿನ ವೈದ್ಯರು ಆಮೇಲೆ ಬೆಂಗಳೂರಿಂದ ವೈದ್ಯರು ಕರ್ಕೊಂಡ್ಬಂದಿದ್ದಾರೆ. ಆಮೇಲೆ ಏಮ್ಸಿನ ಸಂಪರ್ಕ ನಿರಂತರವಾಗಿ ಏನು ಟ್ರೀಟ್ಮೆಂಟಲ್ಲಿ ನಡೀತಾ ಇದೆ, ಅವ್ರು ಏನಿಲ್ಲಿ ಇದೆ ಮಾಡಿದ್ದಾರೆ ಅದನ್ನೆಲ್ಲಿ ಅವ್ರ ಜೊತೆಗೆ ಕಾರ್ಡಿನೇಷನ್ ಮಾಡಿಕೊಂಡೆ ಎಲ್ಲರ ಅಭಿಪ್ರಾಯ ಬಿಟ್ಟು ಚಿಕಿತ್ಸೆ ನಡೀತಾ ಇದೆ. ಅದರಿಂದಾಗಿ ಇದು ಎಲ್ಲರ ಅಭಿಪ್ರಾಯ. ಹಾಗಾಗಿ ಪುನಃ ಇನ್ಯಾವ ಚಿಕಿತ್ಸೆಗೋಸ್ಕರ ಎಲ್ಲಿ ತಗೊಂಡು ಹೋಗ್ತಾರೆ.